ಕೆಮ್ಮಿನ ಸಿರಪ್ ಅಲ್ಲ, ಬದಲಾಗಿ ಇದು ಕಿಲ್ಲರ್ ಸಿರಪ್. ಕೆಮ್ಮು ಅಂತ ತಾಯಂದಿರು ನೀಡಿದ ಸಿರಪ್ ಮಕ್ಕಳ ಉಸಿರು ನಿಲ್ಲಿಸಿಬಿಟ್ಟಿದೆ. ಬೆಂಗಳೂರಿನ ಕೆಲವು ಮೆಡಿಕಲ್ ಸ್ಟೋರ್ಗಳಲ್ಲಿ ಕೆಮ್ಮಿನ ಸಿರಪ್ ಡಾಕ್ಟರ್ ಸಲಹೆ ಚೀಟಿ ಇಲ್ಲದೆ ದುಡ್ಡು ಕೊಟ್ಟರೆ ಸಾಕು ಸಿಗ್ತಾ ಇದೆ. ರಿಪಬ್ಲಿಕ್ ಕನ್ನಡ ರಿಯಾಲಿಟಿ ಚೆಕ್ನಲ್ಲಿ ಮೆಡಿಕಲ್ ಸ್ಟೋರ್ಗಳ ಈ ದಂಧೆ ಎಕ್ಸ್ಪೋಸ್ ಆಗಿದೆ. ಕಿಲ್ಲರ್ ಕೆಮ್ಮಿನ ಸಿರಪ್ಗೆ ಮಕ್ಕಳ ಸರಣಿ ಸಾವು. ವೈದ್ಯರ ಪ್ರಿಸ್ಕ್ರಿಪ್ಷನ್ ಇಲ್ಲದಿದ್ರೂ ಸಿಗುತ್ತೆ ಕೆಮ್ಮಿನ ಸಿರಪ್. ನಾವು ಸೇವಿಸುವ ಆಹಾರ, ಗಾಳಿ, ಕುಡಿಯುವ ನೀರು ಎಲ್ಲವೂ ಕಲುಷಿತ. ಮಕ್ಕಳ ಪ್ರಾಣವನ್ನ ಉಳಿಸಬೇಕಿದ್ದ ಔಷಧ ಜೀವವನ್ನ ಕೊಲ್ತಾ ಇದೆ. ಹುಷಾರಿಲ್ಲ, ಕೆಮ್ಮು, ಕಫ ಅಂತ ಚಿನ್ನರಿಗೆ ಸಿರಪ್ ನೀಡಿದ್ರೆ ಉಸಿರನ್ನೇ ನಿಲ್ಲಿಸುತ್ತಿವೆ. ಕೆಮ್ಮು ಎಂದು ಸಿರಪ್ ಕುಡಿದು 16ಕ್ಕೂ ಹೆಚ್ಚು ಮಕ್ಕಳು ಕಣ್ಮುಚ್ಚಿದ್ದು ಇಡೀ ದೇಶವೇ ಬೆಚ್ಚಿ ಬಿದ್ದಿದೆ. ಬೆಂಗಳೂರಿನ ಕೆಲವು ಮೆಡಿಕಲ್ ಸ್ಟೋರ್ಗಳಲ್ಲಿ ದಂಧೆ ನೀಡ್ತಾ ಇದೆ. ವೈದ್ಯರ ಪ್ರಿಸ್ಕ್ರಿಪ್ಷನ್ ಇಲ್ಲದಿದ್ರೂ ಕೂಡ ಕೆಮ್ಮಿನ ಔಷಧಿ ಸಿಗ್ತಾ ಇದೆ ಎಂಬ ಆರೋಪ ಕೂಡ ಕೇಳಿ ಬಂದಿದೆ. ದುಡ್ಡು ಕೊಟ್ಟರೆ ಸಾಕು, ಡಾಕ್ಟರ್ ಸಲಹಾ ಚೀಟಿ ಬೇಡವೇ ಬೇಡ. ಔಷಧಿಯನ್ನ ಕೂಲ್ ಡ್ರಿಂಕ್ಸ್ ಕೊಟ್ಟಂಗೆ ಕೊಡ್ತಾರೆ. ಮೆಡಿಕಲ್ ಶಾಪ್ಗಳ ದಂಧೆ ರಿಪಬ್ಲಿಕ್ ಕನ್ನಡ ಎಕ್ಸ್ಪೋಸ್ ಮಾಡುತ್ತಿದೆ. ನಮ್ಮ ರಾಜ್ಯದಲ್ಲೂ ಸಿರಪ್ ಮಾರಾಟ ಆಗ್ತಿದೆಯಾ? ಕಿಲ್ಲರ್ ಸಿರಪ್ಗಳ ಸರಬರಾಜು ಆಗಿಲ್ವಾ ಅನ್ನೋ ಬಗ್ಗೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅಧಿಕಾರಿಗಳ ಜೊತೆಗೆ ಚರ್ಚೆ ನಡೆಸಿದ್ದಾರೆ. ಆದರೆ ಕೆಲವೊಂದಿಷ್ಟು ಮೆಡಿಕಲ್ ಶಾಪ್ಗಳಲ್ಲಿ ವೈದ್ಯರ ಚೀಟಿ ಇಲ್ಲದೆ ಕೆಮ್ಮಿನ ಸಿರಪ್ ನೀಡುತ್ತಿರುವುದು ದುರಂತವೇ ಸರಿ. ವೀರೇಶ್, ಮೆಟ್ರೋ ಬ್ಯೂರೋ, ರಿಪಬ್ಲಿಕ್ ಕನ್ನಡ. ಮಕ್ಕಳಿಗೆ ಹೆಮ್ಮಾರಿಯಾಗಿರೋ ಈ ಕಿಲ್ಲರ್ ಸಿರಪ್ ವೈದ್ಯರ ಪ್ರಿಸ್ಕ್ರಿಪ್ಷನ್ ಇಲ್ಲದೆ ಇದ್ರೂ ಹೇಗೆ ಮೆಡಿಕಲ್ ಶಾಪ್ಗಳಲ್ಲಿ ಸಿಗ್ತಾ ಇದೆ ಅಂತ ಬೆಂಗಳೂರಿನ ಬೇರೆ ಬೇರೆ ಏರಿಯಾಗಳಲ್ಲಿ ಥಾರೋ ಆದಂತಹ ಒಂದು ರಿಯಾಲಿಟಿ ಚೆಕ್ ಅನ್ನ ರಿಪಬ್ಲಿಕ್ ಕನ್ನಡ ಮಾಡಿದೆ. ದುಡ್ಡು ಕೊಟ್ರೆ ಸಾಕು ಯಾವ ರೀತಿಯಲ್ಲಿ ಪೋಷಕರ ಕೈ ಸೇರ್ತಾ ಇದೆ, ಮೆಡಿಕಲ್ ಶಾಪ್ನಲ್ಲಿ ಎಷ್ಟು ಅನ್ಸೇಫ್ ಆಗಿ ಬೇಕಾಬಿಟ್ಟಿಯಾಗಿ ಇದನ್ನ ಮಾರಲಾಗ್ತಾ ಇದೆ ಅನ್ನುವಂತಹ ದಂಧೆಯನ್ನ ರಿಪಬ್ಲಿಕ್ ಕನ್ನಡ ಮತ್ತೊಮ್ಮೆ ಎಕ್ಸ್ಪೋಸ್ ಮಾಡ್ತಾ ಇದೆ. ಮತ್ತೊಂದು ಏರಿಯಾದ ಪರಿಸ್ಥಿತಿ ನೋಡಿ. ವೈದ್ಯರ ಚೀಟಿ ಬೇಕಿಲ್ಲ, ದುಡ್ಡು ಕೊಟ್ರೆ ಸಾಕು. ಕಿಲ್ಲರ್ ಕೆಮ್ಮಿನ ಸಿರಪ್ ಪೋಷಕರ ಕೈ ಸೇರುತ್ತೆ. ಆರ್ಟಿ ನಗರದಲ್ಲಿ ರಿಪಬ್ಲಿಕ್ ಕನ್ನಡ ರಿಯಾಲಿಟಿ ಚೆಕ್. ಕೆಮ್ಮು ಸಿರಪ್ ಬಳಕೆಯಿಂದ ಮಧ್ಯಪ್ರದೇಶ ಮತ್ತು ರಾಜಸ್ಥಾನದಲ್ಲಿ 16 ಮಕ್ಕಳು ಸಾವಿಗೀಡಾಗಿದ್ದಾರೆ. ಇದರಿಂದ ಎಚ್ಚೆತ್ತ ಕೇಂದ್ರ ಸರ್ಕಾರ 2 ವರ್ಷದೊಳಗಿನ ಮಕ್ಕಳಿಗೆ ಶೀತ ಮತ್ತು ಕೆಮ್ಮು ಔಷಧಿಗಳನ್ನು ಶಿಫಾರಸು ಮಾಡದಂತೆ ರಾಜ್ಯಗಳಿಗೆ ಸೂಚಿಸಲಾಗಿದೆ. 5 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ಶಿಫಾರಸು ಮಾಡಲಾಗುವುದಿಲ್ಲ ಅಂತ ಸಲಹೆಯಲ್ಲಿ ತಿಳಿಸಲಾಗಿದೆ. ಈ ಮಧ್ಯೆ ಬೆಂಗಳೂರಿನಲ್ಲಿ ಮಾತ್ರ ಈ ಕಿಲ್ಲರ್ ಕೆಮ್ಮಿನ ಔಷಧಿ ಎಗ್ಗಿಲ್ಲದೆ ಸಿಗುತ್ತಾ ಇದೆ. ನೀವು ಜಸ್ಟ್ ಹಣ ಕೊಟ್ಟರೆ ಸಾಕು, ಕಿಲ್ಲರ್ ಔಷಧಿ ಕೈ ಸೇರುತ್ತೆ. ಎಷ್ಟು 2.5 ಎಷ್ಟು? ಹೌದು, ಈ ಕಿಲ್ಲರ್ ಕೆಮ್ಮಿನ ಔಷಧಿ ಹಿಂದೆ ಬಿದ್ದಿರುವಂತಹ ನಿಮ್ಮ ರಿಪಬ್ಲಿಕ್ ಕನ್ನಡ ಬೆಂಗಳೂರಿನ ಆರ್ಟಿ ನಗರದ ಮೆಡಿಕಲ್ ಸ್ಟೋರ್ಗಳಲ್ಲಿ ಸಿಕ್ಕಿದೆ. ವೈದ್ಯರ ಸಲಹಾ ಚೀಟಿ ಇಲ್ಲ, ದುಡ್ಡೊಂದಿದ್ರೆ ಸಾಕು, ಕೆಮ್ಮಿನ ಸಿರಪ್ ಪೋಷಕರ ಕೈ ಸೇರುತ್ತಿದೆ. ಮೆಡಿಕಲ್ ಶಾಪ್ ಮಾಲೀಕರ ಕರಾಮತ್ತು ರಿಪಬ್ಲಿಕ್ ಕನ್ನಡದ ರಿಯಾಲಿಟಿ ಚೆಕ್ನಲ್ಲಿ ಪಟಾ ಬಯಲಾಗಿದೆ. 1 ವರ್ಷ 3 ತಿಂಗಳು ಕೆಮ್ಮು. ಎಷ್ಟು
2.5 ಎಷ್ಟು? ಮಧ್ಯಪ್ರದೇಶ ಮತ್ತು ರಾಜಸ್ಥಾನದಲ್ಲಿ ಕೆಮ್ಮು ನಿವಾರಕ ಸಿರಪ್ ಬಳಕೆಯಿಂದ ಅನಾರೋಗ್ಯಕ್ಕೀಡಾಗಿ ಸಾವಿಗೀಡಾದಂತಹ ಮಕ್ಕಳ ಸಂಖ್ಯೆ 16ಕ್ಕೆ ಏರಿಕೆಯಾಗಿದೆ. ಇದರಿಂದ ಎಚ್ಚೆತ್ತಿರುವಂತಹ ಕೇಂದ್ರ ಸರ್ಕಾರ 2 ವರ್ಷದೊಳಗಿನ ಮಕ್ಕಳಿಗೆ ಶೀತ ಮತ್ತು ಕೆಮ್ಮು ಔಷಧಿಗಳನ್ನು ಶಿಫಾರಸು ಮಾಡದಂತೆ ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿಗೆ ಸೂಚನೆ ನೀಡಲಾಗಿದೆ. ಇಷ್ಟಾದರೂ ಮೆಡಿಕಲ್ ಸ್ಟೋರ್ನಲ್ಲಿ ಮಾತ್ರ ಕೆಮ್ಮಿನ ಸಿರಪ್ ನೀಡುತ್ತಾ ಇರುವುದು ದುರಂತವೇ ಸರಿ. ಅರವಿಂದ್, ಕ್ರೈಮ್ ಬ್ಯೂರೋ, ರಿಪಬ್ಲಿಕ್ ಕನ್ನಡ. ಹೇಗಿದೆ ಕರ್ನಾಟಕದಲ್ಲಿ ಪರಿಸ್ಥಿತಿ ಅನ್ನೋದನ್ನ ವೀಕ್ಷಕರೇ ನಿಮ್ಮ ಮುಂದೆ ಇಟ್ಟಿದ್ದೀವಿ. ವೈದ್ಯರ ಪ್ರಿಸ್ಕ್ರಿಪ್ಷನ್ ಬೇಕಿಲ್ಲ, ಸುಮ್ಮನೆ ಯಾವುದೇ ಮೆಡಿಕಲ್ ಶಾಪಿಗೆ ಹೋದ್ರೂ ಕೂಡ ದುಡ್ಡು ಕೊಟ್ರೆ ಸಾಕು ಒಂದಷ್ಟು ಬಗೆಯ ಈ ತರ ಕೆಮ್ಮಿನ ಸಿರಪ್ಗಳು ಸಿಗ್ತಾ ಇದ್ದಾವೆ. ಅದು ಎಷ್ಟರ ಮಟ್ಟಿಗೆ ಸೇಫ್, ಎಷ್ಟರ ಮಟ್ಟಿಗೆ ಸೇಫ್ ಅಲ್ಲ ಯಾರು ಹೇಳೋರಿಲ್ಲ, ಗೊತ್ತಿಲ್ಲ. ಅದು ಮಾರ್ಕೆಟ್ ಅಲ್ಲಿ ಇದೆ ಅಂದ ಮಾತ್ರಕ್ಕೆ ಎಲ್ಲವೂ ಸೇಫ್ ಅಂತ ಈಗ ಹೇಗ್ ನಂಬೋದು? ರಾಜಸ್ಥಾನ್ ಮಧ್ಯಪ್ರದೇಶದ ಘಟನೆಯ ನಂತರ ಈಗ ನಂಬೋದು ಹೇಗೆ ಅನ್ನೋದು ಜನಗಳ ಪ್ರಶ್ನೆ. ಎಳೆ ಮಗು ನೆನೆ ಡಾಕ್ಟರ್ ಪ್ರೋಗ್ರಾಮ್ ನಾವು ಮಾಡಿದಾಗ ಇಬ್ರು ತಜ್ಞ ವೈದ್ಯರುಗಳಿದ್ದಾಗ ಅದರಲ್ಲಿ ಡಾಕ್ಟರ್ ಶಶಿಭೂಷಣ್ ಅವರು ಬಹಳ ಕ್ಲಿಯರ್ ಆಗಿ ಹೇಳ್ತಾ ಇದ್ರು, ಯಾವುದೇ ಕಾರಣಕ್ಕೂ 2 ವರ್ಷದ ಒಳಗಿನ ಮಕ್ಕಳಿಗೆ ಈ ತರ ಸಿರಪ್ ಎಲ್ಲ ಕೊಡಬಾರ್ದು. ಕೆಮ್ಮಿಗೆ 5 ದಿನದವರೆಗೂ ನೋಡಬೇಕು, ತಾನಾಗೆ ಹುಷಾರಾಗತ್ತೆ, ಅದು ದೇಹದ ರೋಗ ನಿರೋಧಕ ಶಕ್ತಿಯನ್ನೇ ಬಳಸ್ಕೊಂಡು ತಾನಾಗೆ ಹುಷಾರಾಗತ್ತೆ ಅನ್ನುವಂಥದ್ದನ್ನ ಹೇಳ್ತಾ ಇದ್ರು. ಬೇಕಾದ್ರೂ ಒಂದ್ ಸ್ವಲ್ಪ ಮನೆ ಮದ್ದು ಮಾಡಬಹುದು, ನಾಟಿ ಮದ್ದಲ್ಲ ಮನೆ ಮದ್ದು ಮಾಡಬಹುದು ಅನ್ನುವಂಥದ್ದನ್ನ ಡಾಕ್ಟರ್ ಹೇಳ್ತಾ ಇದ್ರು. ಆದ್ರೆ ನಮ್ಮಲ್ಲಿ ಹೇಗಿದೆ ಪರಿಸ್ಥಿತಿ? ಮೆಡಿಕಲ್ ಶಾಪ್ಗೆ ಹೋಗಿ 1.5 ವರ್ಷದ ಮಗುವಿಗೆ ಕೆಮ್ಮಿನ ಸಿರಪ್ ಕೊಡಿ, 1 ವರ್ಷದ ಮಗುವಿಗೆ ಕೆಮ್ಮಿನ ಸಿರಪ್ ಕೊಡಿ, 8 ತಿಂಗಳ ಮಗುವಿಗೆ ಕೆಮ್ಮಿನ ಸಿರಪ್ ಕೊಡಿ ಅಂದ್ರೆ ದುಡ್ಡು ಕೊಟ್ರೆ ಸಾಕು, ಆರಾಮಾಗಿ ಕೊಟ್ಬಿಡ್ತಾರೆ. ಹಂಗಿದೆ ಪರಿಸ್ಥಿತಿ. ಅಂದ್ರೆ ಅದನ್ನ ತಂದು ಸುರಿದು ಬಿಡ್ತಾರೆ ಪೋಷಕರು. ಪಾಪ ತಿಳುವಳಿಕೆ ಇಲ್ಲದೆ ಇರೋ ಪೋಷಕರು ಏನ್ ಮಾಡಬೇಕು? ಮಗು 2 ದಿನ 3 ದಿನ 4 ದಿನ ಕೆಮ್ತಾ ಇದೆ ಅಂದಾಗ, ರಾತ್ರಿ ಹೊತ್ತು ಸ್ವಲ್ಪ ಜಾಸ್ತಿ ಕೆಮ್ತಾ ಇದೆ ಅಂದಾಗ ಯಾರಿಗೆ ಆದ್ರೂ ಆತಂಕ ಆಗತ್ತೆ. ಸೊ ಆ ಆತಂಕದಲ್ಲಿ ಸೀದಾ ಮೆಡಿಕಲ್ ಶಾಪ್ ಹೋಗ್ತಾರೆ, ಏನೋ ಒಂದ್ ಕೈಗೆ ಸಿಕ್ಕಿದ ಸಿರಪ್ ಅವ್ರು ಏನ್ ಕೊಡ್ತಾರೋ ಅದನ್ನ ತಗೊಂಬಂದು ಹುಯ್ತಾರೆ. ಹಂಗ್ ಮಾಡಬಾರ್ದು. ಕೆಮ್ಮಿನ ಸಿರಪ್ ಅಲ್ಲ, ಬದಲಾಗಿ ಇದು ಕಿಲ್ಲರ್ ಸಿರಪ್. ಕೆಮ್ಮು ಅಂತ ತಾಯಂದಿರು ನೀಡಿದ ಸಿರಪ್ಪೇ ಮಕ್ಕಳ ಉಸಿರು ನಿಲ್ಲಿಸಿಬಿಟ್ಟಿದೆ. ಬೆಂಗಳೂರಿನ ಕೆಲವು ಮೆಡಿಕಲ್ ಸ್ಟೋರ್ಗಳಲ್ಲಿ ಕೆಮ್ಮಿನ ಸಿರಪ್ ಡಾಕ್ಟರ್ ಸಲಹೆ ಚೀಟಿ ಇಲ್ಲದೆ ದುಡ್ಡು ಕೊಟ್ರೆ ಸಾಕು ಸಿಗ್ತಾ ಇದೆ. ರಿಪಬ್ಲಿಕ್ ಕನ್ನಡ ರಿಯಾಲಿಟಿ ಚೆಕ್ನಲ್ಲಿ ಮೆಡಿಕಲ್ ಸ್ಟೋರ್ಗಳ ಈ ದಂಧೆ ಎಕ್ಸ್ಪೋಸ್ ಆಗಿದೆ. ಕಿಲ್ಲರ್ ಕೆಮ್ಮಿನ ಸಿರಪ್ಗೆ ಮಕ್ಕಳ ಸರಣಿ ಸಾವು. ವೈದ್ಯರ ಪ್ರಿಸ್ಕ್ರಿಪ್ಷನ್ ಇಲ್ಲದಿದ್ರೂ ಸಿಗುತ್ತೆ ಕೆಮ್ಮಿನ ಸಿರಪ್. ನಾವು ಸೇವಿಸುವ ಆಹಾರ, ಗಾಳಿ, ಕುಡಿಯುವ ನೀರು ಎಲ್ಲವೂ ಕಲುಷಿತ. ಮಕ್ಕಳ ಪ್ರಾಣವನ್ನ ಉಳಿಸಬೇಕಿದ್ದ ಔಷಧ ಜೀವವನ್ನ ಕೊಲ್ತಾ ಇದೆ. ಹುಷಾರಿಲ್ಲ, ಕೆಮ್ಮು, ಕಫ ಅಂತ ಚಿನ್ನರಿಗೆ ಸಿರಪ್ ನೀಡಿದ್ರೆ ಉಸಿರನ್ನೇ ನಿಲ್ಲಿಸುತ್ತಿವೆ. ಕೆಮ್ಮು ಎಂದು ಸಿರಪ್ ಕುಡಿದು 16ಕ್ಕೂ ಹೆಚ್ಚು ಮಕ್ಕಳು ಕಣ್ಮುಚ್ಚಿದ್ದು ಇಡೀ ದೇಶವೇ ಬೆಚ್ಚಿ ಬಿದ್ದಿದೆ. ಬೆಂಗಳೂರಿನ ಕೆಲವು ಮೆಡಿಕಲ್ ಸ್ಟೋರ್ಗಳಲ್ಲಿ ದಂಧೆ ನೀಡ್ತಾ ಇದೆ. ವೈದ್ಯರ ಪ್ರಿಸ್ಕ್ರಿಪ್ಷನ್ ಇಲ್ಲದಿದ್ರೂ ಕೂಡ ಕೆಮ್ಮಿನ ಔಷಧಿ ಸಿಗ್ತಾ ಇದೆ ಎಂಬ ಆರೋಪ ಕೂಡ ಕೇಳಿ ಬಂದಿದೆ. ದುಡ್ಡು ಕೊಟ್ರೆ ಸಾಕು, ಡಾಕ್ಟರ್ ಸಲಹಾ ಚೀಟಿ ಬೇಡವೇ ಬೇಡ, ಔಷಧಿಯನ್ನ ಕೂಲ್ ಡ್ರಿಂಕ್ಸ್ ಕೊಟ್ಟಂಗೆ ಕೊಡ್ತಾರೆ. ಮೆಡಿಕಲ್ ಶಾಪ್ಗಳ ದಂಧೆ ರಿಪಬ್ಲಿಕ್ ಕನ್ನಡ ಎಕ್ಸ್ಪೋಸ್ ಮಾಡ್ತಿದೆ. ನಮ್ಮ ರಾಜ್ಯದಲ್ಲೂ ಸಿರಪ್ ಮಾರಾಟ ಆಗ್ತಿದೆಯಾ? ಕಿಲ್ಲರ್ ಸಿರಪ್ಗಳ ಸರಬರಾಜು ಆಗಿಲ್ವಾ ಅನ್ನೋ ಬಗ್ಗೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅಧಿಕಾರಿಗಳ ಜೊತೆಗೆ ಚರ್ಚೆ ನಡೆಸಿದ್ದಾರೆ. ಆದರೆ ಕೆಲವೊಂದಿಷ್ಟು ಮೆಡಿಕಲ್ ಶಾಪ್ಗಳಲ್ಲಿ ವೈದ್ಯರ ಚೀಟಿ ಇಲ್ಲದೆ ಕೆಮ್ಮಿನ ಸಿರಪ್ ನೀಡುತ್ತಿರುವುದು ದುರಂತವೇ ಸರಿ. ವೀರೇಶ್, ಮೆಟ್ರೋ ಬ್ಯೂರೋ, ರಿಪಬ್ಲಿಕ್ ಕನ್ನಡ. ಮಕ್ಕಳಿಗೆ ಹೆಮ್ಮಾರಿಯಾಗಿರೋ ಈ ಕಿಲ್ಲರ್ ಸಿರಪ್ ವೈದ್ಯರ ಪ್ರಿಸ್ಕ್ರಿಪ್ಷನ್ ಇಲ್ಲದೆ ಇದ್ರೂ ಹೇಗೆ ಮೆಡಿಕಲ್ ಶಾಪ್ಗಳಲ್ಲಿ ಸಿಗ್ತಾ ಇದೆ ಅಂತ ಬೆಂಗಳೂರಿನ ಬೇರೆ ಬೇರೆ ಏರಿಯಾಗಳಲ್ಲಿ ಥಾರೋ ಆದಂತಹ ಒಂದು ರಿಯಾಲಿಟಿ ಚೆಕ್ ಅನ್ನ ರಿಪಬ್ಲಿಕ್ ಕನ್ನಡ ಮಾಡಿದೆ. ದುಡ್ಡು ಕೊಟ್ರೆ ಸಾಕು, ಯಾವ ರೀತಿನಲ್ಲಿ ಪೋಷಕರ ಕೈ ಸೇರ್ತಾ ಇದೆ, ಮೆಡಿಕಲ್ ಶಾಪ್ನಲ್ಲಿ ಎಷ್ಟು ಅನ್ಸೇಫ್ ಆಗಿ ಬೇಕಾಬಿಟ್ಟಿಯಾಗಿ ಇದನ್ನ ಮಾರಲಾಗ್ತಾ ಇದೆ ಅನ್ನುವಂತಹ ದಂಧೆಯನ್ನ ರಿಪಬ್ಲಿಕ್ ಕನ್ನಡ ಮತ್ತೊಮ್ಮೆ ಎಕ್ಸ್ಪೋಸ್ ಮಾಡ್ತಾ ಇದೆ. ಮತ್ತೊಂದು ಏರಿಯಾದ ಪರಿಸ್ಥಿತಿ ನೋಡಿ.
ವೈದ್ಯರ ಚೀಟಿ ಬೇಕಿಲ್ಲ, ದುಡ್ಡು ಕೊಟ್ರೆ ಸಾಕು. ಕಿಲ್ಲರ್ ಕೆಮ್ಮಿನ ಸಿರಪ್ ಪೋಷಕರ ಕೈ ಸೇರುತ್ತೆ. ಆರ್ಟಿ ನಗರದಲ್ಲಿ ರಿಪಬ್ಲಿಕ್ ಕನ್ನಡ ರಿಯಾಲಿಟಿ ಚೆಕ್. ಕೆಮ್ಮು ಸಿರಪ್ ಬಳಕೆಯಿಂದ ಮಧ್ಯಪ್ರದೇಶ ಮತ್ತು ರಾಜಸ್ಥಾನದಲ್ಲಿ 16 ಮಕ್ಕಳು ಸಾವಿಗೀಡಾಗಿದ್ದಾರೆ. ಇದರಿಂದ ಎಚ್ಚೆತ್ತ ಕೇಂದ್ರ ಸರ್ಕಾರ 2 ವರ್ಷದೊಳಗಿನ ಮಕ್ಕಳಿಗೆ ಶೀತ ಮತ್ತು ಕೆಮ್ಮು ಔಷಧಿಗಳನ್ನು ಶಿಫಾರಸು ಮಾಡದಂತೆ ರಾಜ್ಯಗಳಿಗೆ ಸೂಚಿಸಲಾಗಿದೆ. 5 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ಶಿಫಾರಸು ಮಾಡಲಾಗುವುದಿಲ್ಲ ಅಂತ ಸಲಹೆಯಲ್ಲಿ ತಿಳಿಸಲಾಗಿದೆ. ಈ ಮಧ್ಯೆ ಬೆಂಗಳೂರಿನಲ್ಲಿ ಮಾತ್ರ ಈ ಕಿಲ್ಲರ್ ಕೆಮ್ಮಿನ ಔಷಧಿ ಎಗ್ಗಿಲ್ಲದೆ ಸಿಗುತ್ತಾ ಇದೆ. ನೀವು ಜಸ್ಟ್ ಹಣ ಕೊಟ್ಟರೆ ಸಾಕು, ಕಿಲ್ಲರ್ ಔಷಧಿ ಕೈ ಸೇರುತ್ತೆ. 1 ವರ್ಷ ಮೂರ್ತಿಂಗ್ ಕೆಮ್ಮು. ಎಷ್ಟು 2.5 ಎಷ್ಟು? ಹೌದು, ಈ ಕಿಲ್ಲರ್ ಕೆಮ್ಮಿನ ಔಷಧಿ ಹಿಂದೆ ಬಿದ್ದಿರುವಂತಹ ನಿಮ್ಮ ರಿಪಬ್ಲಿಕ್ ಕನ್ನಡ ಬೆಂಗಳೂರಿನ ಆರ್ಟಿ ನಗರದ ಮೆಡಿಕಲ್ ಸ್ಟೋರ್ಗಳಲ್ಲಿ ಸಿಕ್ಕಿದೆ. ವೈದ್ಯರ ಸಲಹಾ ಚೀಟಿ ಇಲ್ಲ, ದುಡ್ಡೊಂದಿದ್ರೆ ಸಾಕು, ಕೆಮ್ಮಿನ ಸಿರಪ್ ಪೋಷಕರ ಕೈ ಸೇರುತ್ತಿದೆ. ಮೆಡಿಕಲ್ ಶಾಪ್ ಮಾಲೀಕರ ಕರಾಮತ್ತು ರಿಪಬ್ಲಿಕ್ ಕನ್ನಡದ ರಿಯಾಲಿಟಿ ಚೆಕ್ನಲ್ಲಿ ಬಟಾ ಬಯಲಾಗಿದೆ. 1 ವರ್ಷ ಮೂರ್ತಿಂಗ್ ಕೆಮ್ಮು. ಎಷ್ಟು 2.5 ಎಷ್ಟು? ಮಧ್ಯಪ್ರದೇಶ ಮತ್ತು ರಾಜಸ್ಥಾನದಲ್ಲಿ ಕೆಮ್ಮು ನಿವಾರಕ ಸಿರಪ್ ಬಳಕೆಯಿಂದ ಅನಾರೋಗ್ಯಕ್ಕೀಡಾಗಿ ಸಾವಿಗೀಡಾದಂತಹ ಮಕ್ಕಳ ಸಂಖ್ಯೆ 16ಕ್ಕೆ ಏರಿಕೆಯಾಗಿದೆ. ಇದರಿಂದ ಎಚ್ಚೆತ್ತಿರುವಂತಹ ಕೇಂದ್ರ ಸರ್ಕಾರ 2 ವರ್ಷದೊಳಗಿನ ಮಕ್ಕಳಿಗೆ ಶೀತ ಮತ್ತು ಕೆಮ್ಮು ಔಷಧಿಗಳನ್ನು ಶಿಫಾರಸು ಮಾಡದಂತೆ ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿಗೆ ಸೂಚನೆ ನೀಡಲಾಗಿದೆ. ಇಷ್ಟಾದರೂ ಮೆಡಿಕಲ್ ಸ್ಟೋರ್ನಲ್ಲಿ ಮಾತ್ರ ಕೆಮ್ಮಿನ ಸಿರಪ್ ನೀಡುತ್ತಾ ಇರುವುದು ದುರಂತವೇ ಸರಿ. ಅರವಿಂದ್, ಕ್ರೈಮ್ ಬ್ಯೂರೋ, ರಿಪಬ್ಲಿಕ್ ಕನ್ನಡ. ಹೇಗಿದೆ ಕರ್ನಾಟಕದಲ್ಲಿ ಪರಿಸ್ಥಿತಿ ಅನ್ನೋದನ್ನ ವೀಕ್ಷಕರೇ ನಿಮ್ಮ ಮುಂದೆ ಇಟ್ಟಿದ್ದೀವಿ. ವೈದ್ಯರ ಪ್ರಿಸ್ಕ್ರಿಪ್ಷನ್ ಬೇಕಿಲ್ಲ, ಸುಮ್ಮನೆ ಯಾವುದೇ ಮೆಡಿಕಲ್ ಶಾಪಿಗೆ ಹೋದ್ರೂ ಕೂಡ ದುಡ್ಡು ಕೊಟ್ರೆ ಸಾಕು, ಒಂದಷ್ಟು ಬಗೆಯ ಈ ತರ ಕೆಮ್ಮಿನ ಸಿರಪ್ಗಳು ಸಿಗ್ತಾ ಇದ್ದಾವೆ. ಅದು ಎಷ್ಟರ ಮಟ್ಟಿಗೆ ಸೇಫ್, ಎಷ್ಟರ ಮಟ್ಟಿಗೆ ಸೇಫ್ ಅಲ್ಲ ಯಾರು ಹೇಳೋರಿಲ್ಲ, ಗೊತ್ತಿಲ್ಲ. ಅದು ಮಾರ್ಕೆಟ್ ಅಲ್ಲಿ ಇದೆ ಅಂದ ಮಾತ್ರಕ್ಕೆ ಎಲ್ಲವೂ ಸೇಫ್ ಅಂತ ಈಗ ಹೇಗ್ ನಂಬೋದು? ರಾಜಸ್ಥಾನ್ ಮಧ್ಯಪ್ರದೇಶದ ಘಟನೆಯ ನಂತರ ಈಗ ನಂಬೋದು ಹೇಗೆ ಅನ್ನೋದು ಜನಗಳ ಪ್ರಶ್ನೆ. ಎಳೆ ಮಗು, ನೆನೆ ಡಾಕ್ಟರ್ ಪ್ರೋಗ್ರಾಮ್ ನಾವು ಮಾಡಿದಾಗ ಇಬ್ರು ತಜ್ಞ ವೈದ್ಯರುಗಳು ಇದ್ದಾಗ ಅದರಲ್ಲಿ ಡಾಕ್ಟರ್ ಶಶಿಭೂಷಣ್ ಅವರು ಬಹಳ ಕ್ಲಿಯರ್ ಆಗಿ ಹೇಳ್ತಾ ಇದ್ರು, ಯಾವುದೇ ಕಾರಣಕ್ಕೂ 2 ವರ್ಷದ ಒಳಗಿನ ಮಕ್ಕಳಿಗೆ ಈ ತರ ಸಿರಪ್ ಎಲ್ಲ ಕೊಡಬಾರ್ದು. ಕೆಮ್ಮಿಗೆ 5 ದಿನದವರೆಗೂ ನೋಡಬೇಕು, ತಾನಾಗೆ ಹುಷಾರಾಗತ್ತೆ, ಅದು ದೇಹದ ರೋಗ ನಿರೋಧಕ ಶಕ್ತಿಯನ್ನೇ ಬಳಸ್ಕೊಂಡು ತಾನಾಗೆ ಹುಷಾರಾಗತ್ತೆ ಅನ್ನುವಂಥದ್ದನ್ನ ಹೇಳ್ತಾ ಇದ್ರು. ಬೇಕಾದ್ರೂ ಒಂದ್ ಸ್ವಲ್ಪ ಮನೆ ಮದ್ದು ಮಾಡಬಹುದು, ನಾಟಿ ಮದ್ದಲ್ಲ ಮನೆ ಮದ್ದು ಮಾಡಬಹುದು ಅನ್ನುವಂಥದ್ದನ್ನ ಡಾಕ್ಟರ್ ಹೇಳ್ತಾ ಇದ್ರು. ಆದ್ರೆ ನಮ್ಮಲ್ಲಿ ಹೇಗಿದೆ ಪರಿಸ್ಥಿತಿ? ಮೆಡಿಕಲ್ ಶಾಪ್ಗೆ ಹೋಗಿ 1.5 ವರ್ಷದ ಮಗುವಿಗೆ ಕೆಮ್ಮಿನ ಸಿರಪ್ ಕೊಡಿ, 1 ವರ್ಷದ ಮಗುವಿಗೆ ಕೆಮ್ಮಿನ ಸಿರಪ್ ಕೊಡಿ, 8 ತಿಂಗಳ ಮಗುವಿಗೆ ಕೆಮ್ಮಿನ ಸಿರಪ್ ಕೊಡಿ ಅಂದ್ರೆ ದುಡ್ಡು ಕೊಟ್ರೆ ಸಾಕು, ಆರಾಮಾಗಿ ಕೊಟ್ಬಿಡ್ತಾರೆ. ಹಂಗಿದೆ ಪರಿಸ್ಥಿತಿ. ಅಂದ್ರೆ ಅದನ್ನ ತಂದು ಸುರಿದು ಬಿಡ್ತಾರೆ ಪೋಷಕರು. ಪಾಪ ತಿಳುವಳಿಕೆ ಇಲ್ಲದೆ ಇರೋ ಪೋಷಕರು ಏನ್ ಮಾಡಬೇಕು? ಮಗು 2 ದಿನ 3 ದಿನ 4 ದಿನ ಕೆಮ್ತಾ ಇದೆ ಅಂದಾಗ, ರಾತ್ರಿ ಹೊತ್ತು ಸ್ವಲ್ಪ ಜಾಸ್ತಿ ಕೆಮ್ತಾ ಇದೆ ಅಂದಾಗ ಯಾರಿಗೆ ಆದ್ರೂ ಆತಂಕ ಆಗತ್ತೆ. ಸೊ ಆ ಆತಂಕದಲ್ಲಿ ಸೀದಾ ಮೆಡಿಕಲ್ ಶಾಪ್ ಹೋಗ್ತಾರೆ, ಏನೋ ಒಂದು ಕೈಗೆ ಸಿಕ್ಕಿದ ಸಿರಪ್ ಅವ್ರು ಏನ್ ಕೊಡ್ತಾರೋ ಅದನ್ನ ತಗೊಂಬಂದು ಹುಯ್ತಾರೆ. ಹಂಗ್ ಮಾಡಬಾರ್ದು.